ತಿಂದು ಸಿಹಿ ಹಣ್ಣ ಕೊಡುವ ಮರ ನೀಡಿ ನೀಡಿ ಮುಕ್ತ. ಯಾಕೆ ಅವಳು ಇಷ್ಟೊತ್ತು ಮಾಡ್ತಿದ್ದಾಳು ಇವತ್ತು? ಯಾವಾಗಲೂ ಇಷ್ಟೊತ್ತಿಗೆ ಮನೇಲಿ ಇರ್ತಿರ್ಲಿಲ್ವಾ? ನಂಗಂತೂ ಗಾಬರಿ ಆಗ್ತಾ ಇದೆ. ಫೋನ್ ಮಾಡಿದ್ರೆ ಫೋನು ಸಿಗ್ತಾ ಇಲ್ಲ ಅವಳದು. ಬರ್ತಾಳೆ ಬಿಡೆ, ಆಫೀಸಲ್ಲಿ ಕೆಲಸ ಜಾಸ್ತಿ ಆಗಿರ್ಬೇಕು, ಅದಕ್ಕೆ ಲೇಟ್ ಆಗ್ಬೋದು. ಬರಲಿ ಬಿಡು. ಹಾಂ, ನೀವು ಬಿಡಿ, ಯಾವ್ದನ್ನು ತಲೆ ಹಚ್ಕೋಬೇಡಿ. ಯಾಕೆ ಇಷ್ಟು ಲೇಟ್ ಮಾಡಿಬಿಟ್ಟ? ಏನೋ ಮುಖ್ಯವಾದ ಕೆಲಸ ಆಯ್ತಮ್ಮ. ಏನೇ ಅಂಥ ಮುಖ್ಯವಾದ ಕೆಲಸ ನಾಳೆ ಮಾಡೋಕ್ಕಾಗದೇ ಇರೋವಂಥದ್ದು? ಮುಖ್ಯವಾದ ಕೆಲಸ ಇತ್ತು, ಅದನ್ನು ಪೋಸ್ಟ್ಪೋನ್ ಮಾಡೋಕ್ಕಾಗ್ತಿರ್ಲಿಲ್ಲ, ಹೇಳಿದ್ನಲ್ಲ. ಅದೇನೇ ಆಗಲಿ, ನೀನು ಇಷ್ಟೊತ್ತು ಮಾಡ್ಕೊಂಡು ಬರಬಾರ್ದು ಅಷ್ಟೇ, ನನಗೆ ಗಾಬರಿ ಆಗುತ್ತೆ. ಏನೋ ನೀವು ವಿಜಯಘೋಷ ಚಾನಲಲ್ಲಿ ಇದ್ದಾಗ ದೇವಾನಂದ್ ಅವ್ರು ನಿನ್ನ ಜೊತೆಗೆ ಇರ್ತಿದ್ರು, ಎಷ್ಟೊತ್ತಾದರೂ ಪರವಾಗಿರ್ತಿರ್ಲಿಲ್ಲ, ಆದರೆ ಈಗ ಹಾಗಲ್ಲ. ಸರಿ, ಏನು ನಿನ್ನ ಮುಖ್ಯವಾದ ಕೆಲಸ? ಆಫೀಸ್ ಮುಗಿದ ಮೇಲೆ ನಾನು ನಚಿಕೇತ್ ಅವ್ರ ತಾಯಿ ಜೊತೆ ದೇವಾನಂದ್ ಅವ್ರ ಮನೆಗೆ ಹೋಗಿದ್ದೆ. ಏನು, ನೀನು ನಚಿಕೇತ್ ಅವ್ರ ತಾಯಿ ದೇವಾನಂದ್ ಅವ್ರನ್ನ ಮೀಟ್ ಮಾಡೋಕೆ ಹೋಗಿದ್ರಾ? ಯಾಕೆ? ದೇವಾನಂದ್ ಸ್ವಾಮಿಯವರೇ ನಚಿಕೇತ್ ಮೇಲೆ ಹಲ್ಲೆ ಮಾಡಿಸಿದ್ದು ಅಂತ ಸರ್ಕಲ್ ಇನ್ಸ್ಪೆಕ್ಟ್ರು ಹೇಳಿದ್ರಲ್ಲ, ಅದನ್ನು ಕೇಳಿ ನಚಿಕೇತ್ ಅವ್ರ ತಾಯಿಗೆ ತುಂಬ ಬೇಸರ ಆಗ್ಬಿಟ್ಟಿತ್ತು. ದೇವಾನಂದ್ ಅವ್ರು ಯಾಕೆ ಈ ರೀತಿ ಮಾಡಿಸಿದ್ರು ಅಂತ ಅವ್ರನ್ನ ಕೇಳಬೇಕು ಅಂತ ನನ್ನ ಹತ್ರ ತುಂಬ ಇನ್ಸಿಸ್ಟ್ ಮಾಡಿದ್ರು. ನನ್ನ ಮನಸ್ಸಿನಲ್ಲೂ ದೇವಾನಂದ್ ಅವ್ರ ಬಗ್ಗೆ ಬೇಸರ ಇತ್ತಲ್ಲ, ಅದಕ್ಕೆ ಅವ್ರ ಜೊತೆ ಮಾತಾಡೋದಕ್ಕೆ ಹೋಗಿದ್ವಿ. ಏನಿಲ್ಲ, ನೀವು ಮಾತಾಡೋದಕ್ಕೆಲ್ಲ ಹೋಗಿರೋದು ಜಗಳ ತೆಗೆಯೋದಕ್ಕೆ. ಶಾರದಾ, ಸುಮ್ಮನಿರು, ಹೇಳು ಪುಟಿ, ಏನಾಯಿತು? ದೇವಾನಂದ್ ಜೊತೆ ಮಾತಾಡಿದ್ರಾ? ಹೌದಪ್ಪ, ಹೋಗಿ ಮಾತಾಡಿದ್ವಿ. ಅದಕ್ಕವರು ನಾನು ಯಾವ ಹಲ್ಲೆನೂ ಮಾಡಿಸಿಲ್ಲ, ಅದಕ್ಕೂ ನನಗೂ ಸಂಬಂಧನೇ ಇಲ್ಲ. ಇನ್ಫ್ಯಾಕ್ಟ್ ನಚಿಕೇತ್ ಅವ್ರಿಗೆ ಈ ರೀತಿ ಆಗಿರೋದಕ್ಕೆ ನನಗೂ ನೋವಾಗಿದೆ ಅಂತ ಹೇಳಿದ್ರು. ಆಮೇಲೆ ಸರ್ಕಲ್ ಇನ್ಸ್ಪೆಕ್ಟರ್ ಪರೀಕ್ಷಿತ್ ಪ್ರಧಾನ್ ಅವರು ನಮ್ಗೇನೇನು ಹೇಳಿದ್ರು ಅದನ್ನೆಲ್ಲ ದೇವಾನಂದ್ ಅವ್ರಿಗೆ ಹೇಳಿದ್ವಿ. ರಾಕೇಶ್ ಬಗ್ಗೆನೂ ತಿಳಿಸಿದ್ವಿ. ರಾಕೇಶ್ ಅನ್ನೋರು ಅಲ್ಲೇ ಇದ್ರು. ಆಗ ದೇವಾನಂದ್ ಅವರು ರಾಕೇಶ್ ಅವ್ರನ್ನ ಕರೆದು ವಿಚಾರಿಸಿದ್ರು. ಆಗ ರಾಕೇಶ್ ಅವರು ನಿಜ ಹೇಳಿದ್ರು. ಏನಂತ? ಅವ್ರು ಬೇರೆ ವರ್ಷನೇ ಹೇಳಕ್ಕೆ ಶುರು ಮಾಡಿದ್ರು ಅಮ್ಮ. ದೇವಾನಂದ್ ಅವರು ನಚಿಕೇತ್ ಅವ್ರ ಮೇಲೆ ಹಲ್ಲೆ ಮಾಡಿಸ್ಲಿಲ್ಲ, ದೇವಾನಂದ್ ಅವ್ರ ಮೇಲಿನ ಅಭಿಮಾನಕ್ಕೆ ನಾನೇ ಹಲ್ಲೆ ಮಾಡಿಸಿದ್ದು ಅಂತ ರಾಕೇಶ್ ಅವರೇ ಒಪ್ಕೊಂಡ್ರು. ನೋಡಿದ್ಯಾ, ನಾನಿಂಗೆ ಅವತ್ತೇ ಹೇಳಲಿಲ್ವಾ ದೇವಾನಂದ್ ಅವರು ಹಾಗೆಲ್ಲ ಹಲ್ಲೆ ಮಾಡಿಸೋಕ್ಕೆ ಸಾಧ್ಯನೇ ಇಲ್ಲ ಅಂತ? ನೀನು ಸುಮ್ಮನೆ ನನ್ನ ಬಾಯಿ ಬಡಿದ್ಬಿಟ್ಟೆ. ಪಾಪ, ದೇವಾನಂದ್ ಅವರು ತುಂಬ ಒಳ್ಳೆಯವರು, ನನಗೆ ಗೊತ್ತಿಲ್ವಾ? ಅಮ್ಮ, ಮಾತು ಮಾತ್ಕೂ ದೇವಾನಂದ್ ಅವ್ರನ್ನ ವಹಿಸ್ಕೊಂಡು ಬಂದ್ಬಿಡ್ಬೇಡ. ಇದರಿಂದ ನನಗೆ ನಚಿಕೇತ್ ಅವ್ರಿಗೆ ಎಷ್ಟು ಅವಮಾನ ಆಗಿದೆ ಅಂತ ಗೊತ್ತಾ ನಿನಗೆ? ಸಮಾಧಾನ ಮಾಡ್ಕೊ ಪುಟ್ಟಿ, ಆಗಿದ್ದಾಗೋಯ್ತು. ಸರಿ, ಈಗ ದೇವಾನಂದ್ ತಪ್ಪಿಲ್ಲ ಅಂತ ಆಯ್ತಲ್ಲ, ಅದನ್ನು ಪೊಲೀಸ್ನವ್ರಿಗೆ ತಿಳಿಸ್ಬೇಕಲ್ವಾ? ಏ ಹೌದು ಕಣೆ, ಮೊದಲ ಕೊಟ್ಟಿರೋ ಕಂಪ್ಲೇಂಟನ್ನು ವಾಪಸ್ ತಗೊಂಡ್ಬಿಡಿ. ಹೌದು ಪುಟ್ಟಿ, ಕಂಪ್ಲೇಂಟ್ ಕೊಟ್ಟಿರೋದು ನಾನಲ್ಲ, ನಚಿಕೇತು ನಚಿಕೇತ್ ತಾಯಿ. ಅದನ್ನು ಅವರು ಡಿಸೈಡ್ ಮಾಡಬೇಕು, ನಾನು ಹೇಗೆ ವಾಪಸ್ ತಗೊಳಕ್ಕಾಗತ್ತೆ? ಹಲೋ. ಹಲೋ ನಿವೇದಿತಾ. ಹೇಳಿ ನಚಿಕೇತ್. ಸಾರಿ ನಿವೇದಿತಾ ಅವರೇ, ಇಷ್ಟೊತ್ತಲ್ಲಿ ಕಾಲ್ ಮಾಡಿ ನಿಮಗೆ ಡಿಸ್ಟರ್ಬ್ ಮಾಡ್ತಾ ಇದ್ದೀನಿ ಅನ್ಸುತ್ತೆ. ಪರವಾಗಿಲ್ಲ, ಹೇಳಿ. ನಿವೇದಿತಾ ಅವರೇ, ನನ್ನ ತಾಯಿ ಮತ್ತು ನೀವು ದೇವಾನಂದ್ ಅವ್ರ ಮನೆಗೆ ಹೋಗಿದ್ರಂತೆ. ಹೌದು. ನನಗೊಂದು ಮಾತು ಹೇಳಿಲ್ವಲ್ಲ ನಿವೇದಿತಾ ನೀವು?
ಅದು ನಿಮ್ಮೇಲೆ ಹಲ್ಲೆ ಮಾಡಿಸಿತ್ತು ದೇವಾನಂದ ಸ್ವಾಮಿಯವ್ರಿ ಅಂತ ಸರ್ಕಲ್ ಇನ್ಸ್ಪೆಕ್ಟರ್ ಹೇಳಿದ್ಮೇಲೆ ನಿಮ್ಮ ತಾಯಿಯವ್ರಿಗೆ ದೇವಾನಂದ ಸ್ವಾಮಿಯವ್ರ ಮೇಲೆ ತುಂಬ ಬೇಜಾರಾಗೋಗಿತ್ತು. ಅವ್ರ ಹತ್ರ ಈ ವಿಚಾರವಾಗಿ ಮಾತಾಡಬೇಕು ಅಂತ ಹೇಳಿದ್ರು. ನನಗೂ ಅದು ಸರಿ ಅನ್ನಿಸ್ತು, ಅದಕ್ಕೆ ಅವ್ರನ್ನ ಕರ್ಕೊಂಡು ಹೋದೆ. ನಿಮಗೊಂದು ಮಾತು ಹೇಳಿದ್ರೆ, ನೀವೆಲ್ಲಿ ಬೇಡ ಅಂತಿರೋ ಅಂತ ನಿಮ್ಗೆ ಹೇಳಲಿಲ್ಲ ಅಷ್ಟೆ. ದೇವಾನಂದ ಅವ್ರದ್ದು ಇದರಲ್ಲಿ ಏನೂ ತಪ್ಪಿಲ್ವಂತೆ? ಹ್ಞೂ, ನನಗೂ ಆ ವಿಚಾರ ಅಲ್ಲಿಗೆ ಹೋದ್ಮೇಲೆ ಗೊತ್ತಾಗಿದ್ದು. ನಮ್ಮ ತಾಯಿನೂ ದೇವಾನಂದ ಅವ್ರ ಮೇಲೆ ವಿನಾಕಾರಣ ನಾವೆಲ್ಲ ಅನುಮಾನ ಪಟ್ಬಿಟ್ವಿ ಅಂತ ಬೇಸರ ಮಾಡ್ಕೊಂಡಿದ್ದಾರೆ. ಅದಕ್ಕೆ ನಾನು ನಮ್ಮ ತಾಯಿ ಇಬ್ಬರೂ ಸೇರಿಕೊಂಡು ಒಂದು ನಿರ್ಧಾರಕ್ಕೆ ಬಂದಿದ್ದೀವಿ. ಏನು? ಇರಿ, ಅಮ್ಮನೇ ಮಾತಾಡ್ತಾರಂತೆ, ಒಂದು ನಿಮಿಷ. ಹಾಂ, ಕೊಡಿ. ನಚಿಕೇತ್ ಮೇಲೆ ಯಾರು ಹಲ್ಲೆ ಮಾಡಿದ್ದು ಅಂತ ತಿಳ್ಕೊಳ್ಳೋದಕ್ಕೋಸ್ಕರ ನಾನು ಪೊಲೀಸ್ ಕಂಪ್ಲೇಂಟ್ ಕೊಡಿಸ್ದೆ. ಮೊದಲು ದೇವಾನಂದ ಸ್ವಾಮಿ ಅವರೇ ಹಲ್ಲೆ ಮಾಡಿಸಿದ್ದಾರೆ ಅಂತ ಗೊತ್ತಾದಾಗ ನನಗೆ ತುಂಬಾ ಕೋಪ ಬಂದಿತ್ತು. ಆದರೆ ಈಗ ಹಲ್ಲೆನ ದೇವಾನಂದ ಸ್ವಾಮಿ ಅವರು ಮಾಡಿಸಿಲ್ಲ ಅಂತ ಗೊತ್ತಾದ್ಮೇಲೆ ನಾನು ಸುಮ್ಮನೆ ಅವ್ರ ಮೇಲೆ ಅನುಮಾನ ಪಟ್ಟನಲ್ಲ ಅಂತ ಬೇಸರ ಆಗ್ತಿದೆ. ಇದರಿಂದ ನಿನಗೆ ಎಷ್ಟು ಬೇಸರ ಆಗಿರುತ್ತೆ ಅಂತ ನಾನು ಯೋಚನೆ ಮಾಡಲಿಲ್ಲ. ಸಾರಿ ನಿವೇದಿತ, ನನ್ನಿಂದ ನಿನಗೆ ತುಂಬ ಬೇಸರ ಆಯ್ತಲ್ಲ. ಚೇಚೆ, ನನಗೆ ಯಾಕಮ್ಮ ಬೇಸರ? ನಿಮ್ಮ ಸ್ಥಿತಿ ಏನು ಅಂತ ನನಗೂ ಅರ್ಥ ಆಗುತ್ತೆ. ನಚಿಕೇತ್ ಅವ್ರ ಈ ಸ್ಥಿತಿಗೆ ದೇವಾನಂದ ಅವರೇ ಕಾರಣ ಅಂತ ನಿಮಗೆ ಗೊತ್ತಾದಾಗ ನಿಮಗೆ ಬೇಜಾರಾಗಿರೋದು ಸಹಜ. ತಾಯಿ ಹೃದಯ ಅದಕ್ಕೆ ಆ ರೀತಿ ರಿಯಾಕ್ಟ್ ಮಾಡಿರ್ತೀರ. ನಿವೇದಿತಾ, ಈಗ ನಾನು ನಚಿಕೇತ್ ಸೇರಿ ಒಂದು ನಿರ್ಧಾರಕ್ಕೆ ಬಂದಿದ್ದೀವಿ, ಅದನ್ನು ನಿಂಗೆ ತಿಳಿಸೋಣ ಅಂತಲೇ ಫೋನ್ ಮಾಡಿದೆ. ಹೇಳಿಮ್ಮ, ಏನದು? ಈಗ ನಾವು ಈ ಇಶ್ಯೂನ ಮುಂದುವರಿಸ್ತಾ ಹೋದರೆ ಪರಿಸ್ಥಿತಿ ಎಲ್ಲಿಗೂ ಹೋಗೋ ಚಾನ್ಸ್ ಇದೆ. ಆಗ ದೇವಾನಂದ ಅವ್ರಿಗೆ ಅವಮಾನ, ಇದೆಲ್ಲ ಪತ್ರಿಕೆಯಲ್ಲಿ ಬರುತ್ತೆ, ಆದ್ದರಿಂದ ನಮಗೆಲ್ಲ ಅವಮಾನ. ಅದಕ್ಕೆ ಬದಲು ಈ ಕಂಪ್ಲೇಂಟ್ನ ವಾಪಸ್ ತಗೊಂಡ್ರೆ ಈ ಇಶ್ಯೂ ಇಲ್ಲಿಗೆ ಮುಗ್ದು ಹೋಗುತ್ತೆ. ದೇವಾನಂದ ಅವ್ರದ್ದು ಏನೂ ತಪ್ಪಿಲ್ಲ ಅಂತ ಗೊತ್ತಾಯ್ತಲ್ಲ, ಅದಕ್ಕೆ ಈಗ ಕಂಪ್ಲೇಂಟ್ ವಾಪಸ್ ತಗೊಳ್ಳೋಣ ಅಂದ್ಕೊಂಡಿದ್ದೀವಿ. ನೀನೇನು ಹೇಳ್ತೀಯ ನಿವೇದಿತ? ನೀವು ಹೇಳ್ತಿರೋದು ಸರಿಯಾಗಿದೆ ಅಮ್ಮ, ಹಾಗೆ ಮಾಡೋಣ. ನಾಳೆ ನಾನು ನಚಿಕೇತ್ ಅವರು ಹೋಗಿ ಕಂಪ್ಲೇಂಟ್ ವಾಪಸ್ ತಗೋತೀವಿ. ಆಯಿತು ನಿವೇದಿತ. ನಾಳೆ ನಾನು ನಚಿಕೇತ್ ಅವರು ಹೋಗಿ ದೇವಾನಂದ ಸ್ವಾಮಿ ಅವ್ರ ವಿರುದ್ಧ ಕೊಟ್ಟಿರೋ ಕಂಪ್ಲೇಂಟ್ನ ವಾಪಸ್ ತಗೋತಾ ಇದ್ದೀವಿ. ಸತ್ಯ, ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ, ಮೊದಲ ಕೆಲಸ ಮಾಡಿ. ಸರ್, ನಿನ್ನೆ ರಾತ್ರಿ ನಮ್ಮ ತಂದೆಯವರು ಫೋನ್ ಮಾಡಿದ್ರು. ಇದೇನು ಮೇಡಮ್, ಮಾನವ್ರು ಹೋಗ್ಬಿಟ್ಟು ಸರ್ ಅಂತ ಇದ್ದೀರಾ? ಚಂದ್ರಶೇಖರಪ್ಪ, ಹಾಗಲ್ಲ, ನಾವು ನಾವೇ ಮನೇಲಿ ಇರ್ತೀವಲ್ಲ, ಆವಾಗ ಮಾವ ಅಂತಾನೆ ಕರೀತಾಳೆ, ಈಗ ನೀವೆಲ್ಲ ಇದ್ದೀರಿ ಸರ್ ಅಂತ ಇದ್ದಾಳೆ ಅಷ್ಟೇ. ಮೃಣಾಲಿನಿ, ಯಾಕಮ್ಮ ಸಪ್ಪಗಿದೆಯಾ? ಏನೂ ಇಲ್ಲ, ಅಪ್ಪ ಆಮೇಲೆ ನಿಮಗೆ ಫೋನ್ ಮಾಡ್ತಾರಂತೆ, ಯಾಕೋ ತುಂಬ ಅಪ್ಸೆಟ್ ಆಗಿದ್ರು. ಯಾಕಂತೆ? ಸರ್, ನನಗೊಂದು ಇನ್ಫಾರ್ಮೇಷನ್ ಬಂತು. ಚಾಬ್ರಿ ಅವರು ಮತ್ತು ಶಿವದಾಸ್ ಸಾಹೇಬರು ಬಿಂಗ್ ಅವ್ರ ಮನೆಗೆ ಹೋಗಿದ್ರಂತೆ. ಬಿಂಗ್ ಅವರು ಮುಖ್ಯಮಂತ್ರಿ ಸ್ಥಾನಕ್ಕೆ ಸ್ಪರ್ಧಿಸಬಾರ್ದು ಅಂತ ಹೇಳಿದ್ರಂತೆ, ಅದಕ್ಕೆ ಅಪ್ಸೆಟ್ ಆಗಿರಬೇಕು. ಈ ವಿಚಾರ ಇವಳಿಗೆ ಮುಂಚೆನೆ ಗೊತ್ತಿತ್ತು. ಬಿಂಗ್ ಅವ್ರು ನಮ್ಮ ಮನೆಗೆ ಬಂದಿದ್ರು ಅದ್ರ ಬಗ್ಗೆ ಮಾತಾಡೋಕೆ. ನಾನು ಹೇಳಿದೆ, ನಾನು ನಿಮ್ಮೆಲ್ಲರ ಜೊತೆ ಚರ್ಚೆ ಮಾಡಿ ಮುಂದಿನ ನಿರ್ಧಾರ ತಗೊಳ್ತೀನಿ ಅಂತ. ಯಾವ್ದ್ರ ಬಗ್ಗೆ ಸರ್ ಚರ್ಚೆ? ನಾಳೆ ಬಿಂಗ್ ಅವ್ರು ಮುಖ್ಯಮಂತ್ರಿಯಾಗಿ ಆಯ್ಕೆ ಆದರೆ ಅವ್ರು ವಿಧಾನಸಭೆಯಲ್ಲಿ ಬಹುಮತ ಸಾಬೀತುಪಡಿಸಬೇಕಾಗತ್ತೆ. ಒಂದು ವೇಳೆ ಅಂಥ ಸಂದರ್ಭ ಬಂದರೆ ನಮ್ಮ ಪಕ್ಷ ಅವ್ರಿಗೆ ಹೊರಗಿನಿಂದ ಸಪೋರ್ಟ್ ಮಾಡಬೇಕಂತೆ.
ಆ ವಿಚಾರ ಅವ್ರಿಗೆ ಯಾಕೆ ಸರ್ ನಾವು ಔಟ್ಸೈಡ್ ಸಪೋರ್ಟ್ ಕೊಡಬೇಕು? ಮೃಣಾಲಿನಿ ಅವರು ದಯವಿಟ್ಟು ತಪ್ಪು ತಿಳ್ಕೋಬಾರ್ದು, ಅವ್ರ ತಂದೆ ಬಗ್ಗೆ ನಾನು ಈ ರೀತಿ ಮಾತಾಡ್ತೀನಿ ಅಂತ. ರಾಜಾನಂದ ಸ್ವಾಮಿ ಅವರು ಕ್ರಿಮಿನಲ್ ಅಂದರೆ ಬಿಂಗ ಅವರು ಅವ್ರಿಗಿಂತ ದೊಡ್ಡ ಕ್ರಿಮಿನಲ್. ಸರ್, ತಾವು ಚೀಫ್ ಮಿನಿಸ್ಟರ್ ಆಗಿದ್ದಾಗ ವಾತಾವರಣದಲ್ಲಿ ಪ್ರಾಮಾಣಿಕತೆ ಇತ್ತು, ರಾಜಕಾರಣದಲ್ಲಿ ಸತ್ಯ ಆದರ್ಶಗಳಿದ್ದವು. ಆದರೆ ರಾಜಾನಂದ ಸ್ವಾಮಿಯವರು ಮುಖ್ಯಮಂತ್ರಿಗಳಾದ ಮೇಲೆ ಎಲ್ಲವೂ ಸ್ವಲ್ಪ ಸ್ವಲ್ಪನೇ ಮರೆಯಾಗೋದಕ್ಕೆ ಶುರುವಾಯಿತು. ಬಿಂಗ ಅವರು ಬಂದ್ಮೇಲಂತೂ ಎಲ್ಲ ಮೌಲ್ಯಗಳನ್ನು, ಎಲ್ಲ ಮನುಷ್ಯರನ್ನು ದುಡ್ಡಿಂದ ಕೊಂಡ್ಕೊಳ್ಳೋಕೆ ಶುರು ಮಾಡಿದರು. ಕ್ರಿಮಿನಲ್ ಆ್ಯಕ್ಟಿವಿಟೀಸ್ ಜಾಸ್ತಿ ಆಯಿತು ರಾಜಕಾರಣದಲ್ಲಿ. ಅಂಥ ಬಿಂಗ ಅವ್ರನ್ನೇ ಪ್ರತಿಭಟಿಸಿ ನಾವು ಆ ಪಕ್ಷದಿಂದ ಹೊರಗಡೆ ಬಂದ್ವಿ. ನಾನು ಮತ್ತು ಅನುಪಮ ಇಬ್ಬರೂ ಕೂಡ ನಿಮ್ಮ ಪಕ್ಷವನ್ನು ಸೇರಿದ್ವಿ. ಈಗ ಅವ್ರಿಗೆ ಔಟ್ಸೈಡ್ ಸಪೋರ್ಟ್ ಕೊಡೋದು ಅಂತಂದರೆ ಹೇಗೆ ಸರ್? ಅದ್ರ ಬಗ್ಗೆ ಚರ್ಚೆ ಕೂಡ ಮಾಡಬಾರ್ದು. ಯಾಕೆ ಸರ್ ನೀವು ಅವರಿಗೆ ಮಾತು ಕೊಟ್ರಿ ನಾವು ಸಪೋರ್ಟ್ ಮಾಡ್ತೀವಿ ಅಂತ? ಅನುಪಮ ಅವರೇ, ನೀವ್ಯಾಕೆ ಹಾಗೆ ತಿಳ್ಕೊತಾ ಇದ್ದೀರಾ? ನಾನು ಅವ್ರಿಗೆ ಮಾತು ಕೊಟ್ಟಿಲ್ಲ, ಅವ್ರು ಬಂದು ನನ್ನ ಸಪೋರ್ಟ್ ಕೇಳಿದ್ರು ಅಷ್ಟೇ. ನಾನು ಅವ್ರಿಗೆ ಹೇಳಿದೆ ನಿಮ್ಮನ್ನೆಲ್ಲ ಕೇಳಿಬಿಟ್ಟು ಚರ್ಚೆ ಮಾಡಿ ಆಮೇಲೆ ನಿರ್ಧಾರ ತಗೋತೀನಿ ಅಂತ. ಅದಕ್ಕೆ ಈಗ ಹೇಮಗಿರಿಯಿಂದ ಬಂದ ತಕ್ಷಣ ನಿಮ್ಮನ್ನೆಲ್ಲ ಕರೆಸಿರೋದು ಇಲ್ಲಿಗೆ. ಇಲ್ಲ ಸರ್, ಅಂಥ ಚರಿತ್ರೆ ಇರೋರನ್ನ ನಾವು ಸಪೋರ್ಟ್ ಮಾಡೋಕ್ಕಾಗಲ್ಲ ಅಂತ ಹೇಳಿಬಿಡಿ ಸರ್ ಅವ್ರಿಗೆ. ಚರಿತ್ರೆ ಅಂತ ಮಾತಾಡ್ತಾ ಇದ್ದೀರಲ್ಲ, ಯಾವ ಮನುಷ್ಯ ತಪ್ಪು ಮಾಡೋದಿಲ್ಲ ಹೇಳಿ? ನಾನು ತಪ್ಪು ಮಾಡೋದಿಲ್ವಾ? ನೀವು ತಪ್ಪು ಮಾಡೋದಿಲ್ವಾ? ನಮ್ಮ ತಂದೆ ಈಗ ಅವ್ರು ಮಾಡಿರೋ ಪಾಪಗಳಿಗೆ ಪಶ್ಚಾತ್ತಾಪ ಪಡ್ತಾ ಇದ್ದಾರೆ. ಒಬ್ಬ ಮನುಷ್ಯ ಪಶ್ಚಾತ್ತಾಪ ಪಡಬೇಕಾದ್ರೆ ನಾವು ಅದನ್ನು ಕ್ಷಮಿಸ್ಬೇಕಲ್ವಾ? ವೈಯಕ್ತಿಕವಾಗಿ ಅವ್ರನ್ನ ಕ್ಷಮಿಸ್ಬೋದು ಮೃಣಾಲಿನಿ ಅವರೇ, ಆದರೆ ರಾಜಕೀಯವಾಗಿ ಅಲ್ಲ. ರಾಜಕೀಯದ ಲೋಕನೇ ಬೇರೆ, ವೈಯಕ್ತಿಕ ಲೋಕನೇ ಬೇರೆ. ಅಲ್ಲ ಮೃಣಾಲಿನಿ ಅವರೇ, ನಿಮ್ಮನ್ನು ಪಕ್ಷದ ಅಧ್ಯಕ್ಷರು ಮಾಡಬೇಕು ಅಂತೇಳಿ ನಾವೆಲ್ಲ ಮೂವ್ ಮಾಡ್ತಾ ಇದ್ದೀವಿ. ಅಂಥದ್ರಲ್ಲಿ ನೀವು ಇಷ್ಟು ಸಾಫ್ಟ್ ಆಗಿಬಿಟ್ರೆ ಹೇಗೆ? ರಾಜಕೀಯನೇ ಬೇರೆ, ಸಂಬಂಧನೇ ಬೇರೆ. ಯಾವಾಗಲೂ ಕೂಡ ಸಂಬಂಧಗಳನ್ನು ರಾಜಕೀಯದ ಆಚೆ ಇಟ್ಟು ನೋಡಬೇಕು. ನೀವು ಮನೆಯಲ್ಲಿ ಅವ್ರಿಗೆ ವಿಶ್ವಾಸ ತೋರಿಸಿ, ಪ್ರೀತಿ ತೋರಿಸಿ. ನಾವು ಬೇಡನಲ್ಲ, ಆದರೆ ರಾಜಕೀಯವಾಗಿ ಗುರುತಿಸ್ಕೊಂಡ್ರೆ ನಮ್ಮ ಪಕ್ಷದ ಇಮೇಜ್ ನಾಶ ಆಗಿಬಿಡುತ್ತೆ. ಸರ್, ನಾವೊಂದು ಮಾತು ಹೇಳ್ಬೋದಾ? ಬಿಂಗ ಸಾಹೇಬರು ಒಳ್ಳೆಯವರು ಅಂತ ನಾನು ಹೇಳ್ತಾ ಇಲ್ಲ, ಆದರೆ ಬಿಂಗ ಸಾಹೇಬರ ಜಾಗಕ್ಕೆ ಬರೋ ಚಾಬ್ರಿಯ ಚರಿತ್ರೆ ಏನು? ಬಿಂಗ ಸಾಹೇಬರು ಒಂದು ಪಟ್ಟು ಅಪಾಯಕಾರಿ, ಆದರೆ ಚಾಬ್ರಿಯ ನೂರು ಪಟ್ಟು ಅಪಾಯಕಾರಿ. ನಾವಿಬ್ಬರನ್ನು ತಕ್ರೀಲಿ ಹಾಕಿ ನೋಡಬೇಕಾಗತ್ತೆ. ಇಬ್ಬರಲ್ಲಿ ಯಾರು ಕಮ್ಮಿ ಡೇಂಜರಸ್ಸು? ಬಿಂಗ ಸಾಹೇಬರು. ಸರ್, ಒಂದು ಯೋಚನೆ ಮಾಡಿ ಸರ್, ನಾವು ಇವತ್ತು ಬಿಂಗ ಸಾಹೇಬರಿಗೆ ಸಪೋರ್ಟ್ ಮಾಡಿದ್ರೆ ನಾಳೆ ಎಲೆಕ್ಷನ್ ಬಂದಾಗ ನಮ್ಮ ಪಕ್ಷ ಅವ್ರ ಪಕ್ಷ ಮೈತ್ರಿ ಮಾಡ್ಕೋಬೋದು. ಎಲೆಕ್ಷನ್ಗಳಲ್ಲಿ ನಮಗೆ ಒನ್ ವೇ ಆಗಿಬಿಡುತ್ತೆ, ನಾವೆಲ್ಲರೂ ಗೆದ್ದುಬಿಡ್ತೀವಿ. ಇಲ್ಲಾಂದ್ರೆ ಚಾಬ್ರಿ ಅವರು ನಮ್ಮ ತಲೆ ಮೇಲೆ ಕೂತ್ಕೊಂಡ್ಬಿಡ್ತಾರೆ ಸರ್, ಯೋಚನೆ ಮಾಡಿ. ಇದರಲ್ಲಿ ನಾವು ಕಳ್ಕೊಳ್ಳೋದೇನು ಸರ್ ಇದೆ? ಬಿಂಗ ಅವರು ಇವತ್ತು ನಮ್ಮ ಮನೆಗೆ ಬಂದಿದ್ದರು, ಇವ್ರ ಮನೆಗೂ ಹೋಗಿದ್ವಿ. ಅವ್ರು ನಮಗೆಲ್ಲ ಎಕ್ಸ್ಪ್ಲೇನ್ ಮಾಡಿದ್ದಾರೆ ಸರ್. ಅವ್ರ ಪಕ್ಷಕ್ಕೆ ನಾವು ಔಟ್ಸೈಡಿಂದ ಸಪೋರ್ಟ್ ಮಾಡೋದಕ್ಕೆ ನಿಮ್ಮನ್ನು ಒಪ್ಪಿಸ್ತೀವಿ ಅಂತ ನಾವು ಮಾತು ಕೊಟ್ಟಿದ್ವಿ ಸರ್. ಸರ್, ನಾವು ಸಪೋರ್ಟ್ ಮಾಡಿದ್ರೆ ಎಷ್ಟು ದಿನ ಸರ್? ಈ ಎಲೆಕ್ಷನ್ ಬರೋವರೆಗೂ ಅಷ್ಟೇ. ಸರ್, ನಾವು ಈಗ ಚಾಬರಿಯನ್ನು ಮಟ್ಟ ಹಾಕದೆ ಹೋದರೆ ನಾಳೆ ಚುನಾವಣೆಗಳಲ್ಲಿ ಅವ್ರನ್ನ ಸೋಲಿಸೋದು ಭಾಳ ಕಷ್ಟ ಸರ್. ಚಾಬರಿಯನ್ನು ಮಟ್ಟ ಹಾಕೋದಕ್ಕೆ ನಮ್ಮ ಒಂದೇ ದಾರಿ ಸರ್ ಇರೋದು, ಬಿಂಗ ಅವ್ರಿಗೆ ನಾವು ಔಟ್ಸೈಡ್ ಸಪೋರ್ಟ್ ಮಾಡೋದು. ಆವಾಗ ಬಿಂಗ ಅವರ ಚಾಬರಿ ಅವ್ರನ್ನ ಮಟ್ಟ ಹಾಕಿಸ್ತಾರೆ. ನಮ್ಮ ತಂದೆ ಬಿಂಗ ಅವ್ರು ಫೋನ್ ಮಾಡಿದ್ದಾರೆ, ಮಾತಾಡ್ತೀರಾ? ಒಂದು 5 ನಿಮಿಷ ಬಿಟ್ಟು ನಾನೇ ಫೋನ್ ಮಾಡ್ತೀನಿ ಅಂತ ಹೇಳಮ್ಮ. ಪುಟ್ಟ ಅಪ್ಪ, ಸರ್ ಮೀಟಿಂಗಲ್ಲಿದ್ದಾರೆ, ಆಮೇಲೆ ಮಾತಾಡ್ತಾರಂತೆ. ಸರಿ ಪುಟ್ಟ, ಆಮೇಲೆ ಮಾತಾಡ್ತೀನಿ. ಚಂದ್ರಶೇಖರಪ್ಪ, ರವೀಂದ್ರ ಚೌಧರಿ, ನೀವೇನು ಹೇಳ್ತೀರೋ ನನಗೆ ಅರ್ಥ ಆಯಿತು ಚೆನ್ನಾಗಿ. ನೀವು ಹೇಳ್ತಿರೋದು ಹೆಚ್ಚು ಡೇಂಜರು ಹೆಚ್ಚು ಇವಿಲ್ನ ಸಪೋರ್ಟ್ ಮಾಡಬಾರ್ದು, ಕಮ್ಮಿ ಡೇಂಜರು ಕಮ್ಮಿ ಇವಿಲ್ ಸಪೋರ್ಟ್ ಮಾಡಬೇಕು ಅಂತ.
ಆದರೆ ನಾವು ಮುಂಚಿಂದ ಅನುಸರಿಸ್ಕೊಂಡು ಬಂದಿರೋ ಸಿದ್ಧಾಂತ ಏನು ಅಂದರೆ ಯಾವುದೇ ಥರದ ಈವಿಲ್ಲು ಯಾವುದೇ ಥರದ ಡೇಂಜರ್ನ ಸಪೋರ್ಟ್ ಮಾಡಬಾರ್ದು ಅಂತ. ಅದು ಹೆಚ್ಚೇ ಇರಲಿ ಕಡಿಮೆನೇ ಇರಲಿ, ಛಾಬ್ರಿ ಅವರು ಹೆಚ್ಚು ಡೇಂಜರಸ್ಸು ಹೆಚ್ಚು ಈವಿಲ್ ಅಂತ ನನಗೆ ಗೊತ್ತು. ಅದರರ್ಥ ನಾವು ಭಿಂಗ ಅವ್ರನ್ನ ಸಪೋರ್ಟ್ ಮಾಡಿಬಿಡೋದಾ, ಅವ್ರು ಕಡಿಮೆ ಈವಿಲ್ಲು ಕಡಿಮೆ ಡೇಂಜರು ಅಂತ? ಹಾಗೆ ಮಾಡೋಕ್ಕೆ ಸಾಧ್ಯವೇ ಇಲ್ಲ. ವಿಷ ಯಾವತ್ತಿದ್ದರೂ ವಿಷಾನೇ, ಒಂದು ತೊಟ್ಟು ತೊಗೊಂಡ್ರೂ ವಿಷಾನೇ, ಜಾಸ್ತಿ ವಿಷ ತೊಗೊಂಡ್ರೂ ವಿಷಾನೇ, ಅವಾಗ ಸಾವು ಖಚಿತ. ಮೃಣಾಲಿ, ದಯವಿಟ್ಟು ಈ ಮಾತುಗಳನ್ನೆಲ್ಲ ನೀನು ಪರ್ಸ್ನಲ್ ಆಗಿ ತೊಗೋಬೇಡಮ್ಮ, ಇದು ರಾಜಕೀಯಕ್ಕೆ ಸಂಬಂಧಪಟ್ಟಿದ್ದು. ಛಾಬ್ರಿ ಅವರು ಭಿಂಗ ಅವರು ಜನಹಿತ ಪಕ್ಷದವರು, ನಮ್ಮದು ಅಂತ್ಯೋದಯ ರಂಗ ಪಕ್ಷ. ಅವರಿಬ್ಬರಲ್ಲಿ ಯಾರು ಮುಖ್ಯಮಂತ್ರಿ ಆಗಬೇಕು ಅನ್ನೋದು ಅವ್ರ ಪಕ್ಷಕ್ಕೆ ಸಂಬಂಧಪಟ್ಟ ವಿಚಾರ, ನಾವ್ಯಾಕೆ ತಲೆ ಕೆಡಿಸ್ಕೋಬೇಕು? ಅವರೇ ನಿರ್ಧಾರ ಮಾಡ್ಕೊಳ್ಳಿ ಬಿಡಿ. ನೋಡಿ, ಇನ್ನು 4 ತಿಂಗಳಿಗೆ ಚುನಾವಣೆ ಬರ್ತಾ ಇದೆ, ನಾವು ಜನತಾ ನ್ಯಾಯಾಲಯದ ಮುಂದೆ ಹೋಗೋಣ. ಛಾಬ್ರಿ ಅವರು ಕ್ರಿಮಿನಲ್ ಆಗಿದ್ದರೆ ಆ ವಿಚಾರ ತೊಗೊಂಡು ನಾವು ವಿಧಾನಸಭೆಯಲ್ಲಿ ಪ್ರಶ್ನೆ ಮಾಡೋಣ, ಚರ್ಚೆ ಮಾಡೋಣ, ಜನಗಳೆಲ್ಲ ತಿಳಿಸೋಣ ಛಾಬ್ರಿ ಅವ್ರು ಹೀಗೆ ಅಂತ. ಅವಾಗ ಜನ ನಿರ್ಧಾರ ಮಾಡ್ತಾರೆ. ನಮ್ಮ ತಂದೆಯವರು ಮತ್ತೆ ಫೋನ್ ಮಾಡ್ತಾ ಇದ್ದಾರೆ, ಆಮೇಲೆ ಮಾಡಿ ಅಂತ ಹೇಳ. ನಮಸ್ಕಾರ ಭಿಂಗ ಅವರೇ. ಸಾರಿ, ನಾನು ಪದೇ ಪದೇ ಫೋನ್ ಮಾಡ್ತಿದ್ದೀನಿ ತಮಗೆ, ಅರ್ಜೆಂಟ್ ಇದೆ ಸ್ವಲ್ಪ, ದಯವಿಟ್ಟು ಕ್ಷಮಿಸಬೇಕು. ಪರವಾಗಿಲ್ಲ, ಹೇಳಿ ಏನು ವಿಚಾರ? ಅದೇ ಸರ್, ನಾನು ತಮ್ಮನ್ನು ಭೇಟಿಯಾದಾಗ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೆ ತಮ್ಮನ್ನ. ಅದೇ, ನಾನು ಮುಖ್ಯಮಂತ್ರಿ ಆದರೆ ತಾವು ಔಟ್ ಸೈಡಿಂದ ನನಗೆ ಸಪೋರ್ಟ್ ನೀಡೋದು ಅಂತ ತಾವು ಪತ್ರಿಕಾ ಹೇಳಿಕೆ ನೀಡೋದು ಆ ವಿಚಾರವಾಗಿ. ಸರ್, ತಮ್ಮನ್ನು ಕೇಳದೆ ತಮ್ಮ ಪರವಾಗಿ ಪತ್ರಿಕೆಯವರಿಗೆಲ್ಲ ಹೇಳಿ ಕಳಿಸ್ಬಿಟ್ಟಿದ್ದೀನಿ. ಸರ್, ಇವತ್ತು ಸಂಜೆ 6 ಗಂಟೆಗೆ ಪ್ರೆಸ್ ಕ್ಲಬ್ನಲ್ಲಿ ಪ್ರೆಸ್ ಕಾನ್ಫರೆನ್ಸ್ ಇದೆ, ಅಲ್ಲಿ ಬಂದು ತಾವೊಂದು ಹೇಳಿಕೆ ಕೊಟ್ಬಿಟ್ರೆ ಎಲ್ಲ ಪ್ರಾಬ್ಲಮ್ಗಳು ಸಾಲ್ವ್ ಆಗ್ಬಿಡುತ್ತೆ ಸರ್. ಅಲ್ಲ, ನನ್ನ ಕೇಳದೆ ನನ್ನ ಪರವಾಗಿ ಪತ್ರಿಕಾ ಹೇಳಿಕೆ ಕೊಡೋದಕ್ಕೆ ಪತ್ರಕರ್ತನ ಕರೆದಿದ್ದೀರಲ್ಲ, ತಪ್ಪಲ್ವ ಇದು? ಹೌದು, ತಪ್ಪು ಸರ್, ಒಪ್ಕೊಳ್ತೀನಿ. ಆದರೆ ವಿಷಯ ಅರ್ಜೆಂಟ್ ಇತ್ತು ಸರ್. ಸರ್, ಇಲ್ಲಿ ಏನಾಗ್ಬಿಟ್ಟಿದೆ ಅಂದರೆ ಛಾಬ್ರಿ ಅವರು ಹೈಕಮಾಂಡ್ನವರು ಒಂದಾಗ್ಬಿಟ್ಟಿದ್ದಾರೆ. ಯಾವುದೇ ಕಾರಣಕ್ಕೂ ನನ್ನನ್ನು ಮುಖ್ಯಮಂತ್ರಿ ಮಾಡಬಾರ್ದು, ಛಾಬ್ರಿ ಅವ್ರನ್ನೇ ಮುಖ್ಯಮಂತ್ರಿ ಮಾಡಬೇಕು ಅಂತ. ನನ್ನ ಮಗಳು ನಿಮ್ಮ ಮಗನ್ನ ಮದುವೆ ಆಗಿರೋ ಕಾರಣಕ್ಕೋಸ್ಕರ ಹೈಕಮಾಂಡ್ನವ್ರು ಕೊಡ್ತಾ ಇರ್ತಕ್ಕಂಥ ಶಿಕ್ಷೆ ಸರ್ ಇದು. ನಾಡಿದ್ದು ಶಾಸಕಾಂಗ ಪಕ್ಷ ಸಭೆ ಇದೆ, ಪ್ರತಿಯೊಬ್ಬ MLAನೂ ಕೊಂಡ್ಕೊಳ್ಳೋಕೆ ನೋಡ್ತಿದ್ದಾರೆ. ಇಡೀ ಪ್ರಜಾಪ್ರಭುತ್ವನ ಮಾರಾಟಕ್ಕೆ ಇಟ್ಬಿಟ್ಟಿದ್ದಾರೆ ಸರ್ ಇವರು. ಸರ್, ಇವತ್ತು MLAಗಳಿಗೆ ದುಡ್ಡು ಕೊಟ್ಟು ಮಾರ್ಕೆಟ್ನಲ್ಲಿರ್ತಕ್ಕಂಥ ವಸ್ತುಗಳ ಥರ ಟ್ರೀಟ್ ಮಾಡ್ತಿದ್ದಾರೆ ಸರ್. ಇವತ್ತು ಮನುಷ್ಯನಿಗೆ ಬೆಲೆನೇ ಇಲ್ಲ ಸರ್. ಛಾಬ್ರಿ ಅವ್ರ ಹತ್ರ ದುಡ್ಡಿಗೆ ಮಾತ್ರ ಬೆಲೆ ಸರ್. ಅದಕ್ಕೆ ಇವತ್ತು ಪ್ರೆಸ್ ಕಾನ್ಫರೆನ್ಸ್ನಲ್ಲಿ ತಾವೊಂದು ಹೇಳಿಕೆ ಕೊಡಬೇಕು ಸರ್. ಭಿಂಗ ಅವರು ಮುಖ್ಯಮಂತ್ರಿ ಆದರೆ ನಾನು ಔಟ್ ಸೈಡಿಂದ ಸಪೋರ್ಟ್ ಮಾಡ್ತೀನಿ ಅಂತ ಒಂದೇ ಒಂದು ಹೇಳಿಕೆ ಕೊಟ್ಬಿಟ್ರೆ ಸಾಕು ಸರ್. ಒಂದೇ ಒಂದು ಹೇಳಿಕೆ ಕೊಟ್ಬಿಟ್ರೆ ಖರೀದಿ ವ್ಯವಹಾರ ನಿಲ್ಲುತ್ತೆ, ಪ್ರಜಾಪ್ರಭುತ್ವ ಉಳಿಯುತ್ತೆ, ಪ್ರಜಾಪ್ರಭುತ್ವ ಗೆಲ್ಲುತ್ತೆ ಸರ್. ಅದಕ್ಕೋಸ್ಕರ ತಮ್ಮನ್ನು ಕೇಳದೆ ಈ ಪತ್ರಿಕಾಗೋಷ್ಠಿಯನ್ನು ಅರೇಂಜ್ ಮಾಡಿಬಿಟ್ಟಿದ್ದೀನಿ ಸರ್. ನೋಡಿ, ದಯವಿಟ್ಟು ಆ ಪತ್ರಿಕಾಗೋಷ್ಠಿನ ನೀವು ತಕ್ಷಣ ಕ್ಯಾನ್ಸಲ್ ಮಾಡಿಸ್ಬೇಕು, ಇಲ್ಲದೆ ನಾನೇ ಮಾಡಿಸ್ಬೇಕಾಗತ್ತೆ. ನಮ್ಮ ಪಕ್ಷ ನಿಮಗೆ ಹೊರಗಡೆಯಿಂದ ಆಗಲಿ ಅಥವಾ ಯಾವುದೇ ಥರ ಸಪೋರ್ಟ್ ಆಗಲಿ ಕೊಡೋಕ್ಕೆ ಸಾಧ್ಯ ಇಲ್ಲ. ಸರ್, ನನ್ನ ಮಗಳು ಮೃಣಾಲಿನಿ ತಮ್ಮನ್ನು ಒಪ್ಪಿಸ್ತೀನಿ ಅಂತ ಹೇಳಿದ್ಲು ಸರ್. ಆ ಧೈರ್ಯದ ಮೇಲೆ ನೋಡಿ, ರಾಜಕೀಯನ ಸಂಬಂಧಗಳನ್ನ ದಯವಿಟ್ಟು ಬೆರಕೆ ಮಾಡಬೇಡಿ. ನಿಮ್ಮ ಮಗಳು ನನ್ನ ಮುದ್ದಿನ ಸೊಸೆ ನಿಜ, ಹಾಗಂತ ನನ್ನ ತತ್ವಗಳನ್ನ ನಂಬಿಕೆಗಳನ್ನ ನಿಮ್ಮ ಮಗಳು ಬದಲಾಯಿಸೋಕೆ ಸಾಧ್ಯ ಇಲ್ಲ.
ಅಂದ್ರೆ ಶಾಸಕರ ಖರೀದಿ ನಿಲ್ಲಬಾರ್ದು, ಚಾಬ್ರಿಯಾ ತರದ ಚಾರಿತ್ರಹೀನ ವ್ಯಕ್ತಿಗಳು ಮುಖ್ಯಮಂತ್ರಿ ಆಗ್ಬೇಕು ಅಂತಾರೆ ಸರ್ ತಮ್ಮ ಮಾತಿನ ಅರ್ಥ? ನೋಡಿ ಭಿಂಗ ಅವರೇ, ಇಲ್ಲಿ ಯಾವುದೇ ವೈಯಕ್ತಿಕ ವಿಚಾರ ಮಾತಾಡಬಾರ್ದು ಅಂತ ನಾನು ನಿರ್ಧಾರ ಮಾಡಿದ್ದೆ. ಆದರೆ ಆ ವಿಚಾರಗಳು ನೀವೇ ತರ್ತಾ ಇದ್ದೀರ. ಈಗ ನಿಮ್ಮ ಚಾರಿತ್ರ್ಯದ ಬಗ್ಗೆ ನನ್ನದೇ ಆದ ಅನುಮಾನಗಳು ಅಭಿಪ್ರಾಯಗಳು ಇದೆ. ಚಾರಿತ್ರ್ಯದ ಬಗ್ಗೆ ಮತ್ತು ಶಾಸಕರ ಖರೀದಿ ಬಗ್ಗೆ ಮಾತಾಡೋ ಹಕ್ಕು ನಿಮಗಿಲ್ಲ. ಭಿಂಗ ಅವರೇ, ತಾವು ರಾಜಕೀಯಕ್ಕೆ ಬಂದು ಹೊಸದರಲ್ಲಿ ನೀವು ಮತ್ತು ರಾಜಾನಂದ ಸ್ವಾಮಿಯವರು ಸೇರಿ ನನ್ನ ಪಕ್ಷ ಶಾಸಕರನ್ನು ಖರೀದಿ ಮಾಡಿ ನನ್ನ ಸರ್ಕಾರನ ಬೀಳಿಸಿದ್ದನ್ನು ನಾನು ಮರ್ತಿಲ್ಲ, ತಾವು ಮರ್ತಿಲ್ಲ ಅನ್ಕೋತೀನಿ. ನನ್ನನ್ನು ಮತ್ತು ನಿವೇದಿತಾನ ಹೆಲಿಕಾಪ್ಟರ್ ಆಕ್ಸಿಡೆಂಟಲ್ಲಿ ತಾವು ಸಾಯಿಸೋಕೆ ಪ್ರಯತ್ನ ಪಟ್ಟಿದ್ದನ್ನೂ ಅಷ್ಟೇ ನಾನು ಮರ್ತಿಲ್ಲ, ತಾವು ಮರ್ತಿಲ್ಲ ಅನ್ಕೋತೀನಿ. ನೀವು ಕೂಡ ಮನುಷ್ಯರನ್ನ ವಸ್ತುಗಳ ಥರ ಭಾವಿಸ್ತೀರಿ, ಚಾಬ್ರಿ ಅವರು ಹಾಗೆ ಭಾವಿಸ್ತಾರೆ. ನಾನು ನಿಮ್ಮಿಬ್ಬರಲ್ಲಿ ಯಾವುದೇ ವ್ಯತ್ಯಾಸ ಕಾಣಿಸ್ತಾ ಇಲ್ಲ. ನೋಡಿ, ನಮ್ಮ ಪಕ್ಷ ನಿಮ್ಗೆ ಸಪೋರ್ಟ್ ಮಾಡೋದಾಗಲಿ ಅಥವಾ ಆ ರೀತಿ ಹೇಳಿಕೆ ಕೊಡೋದಾಗಲಿ ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ನೀವು ಬೇಜಾರಾಗಿದ್ದರೆ ದಯವಿಟ್ಟು ನನಗೆ ಕ್ಷಮಿಸ್ಬಿಡಿ. ನಮಸ್ಕಾರ ಸರ್. ಒಂದು ನಿಮಿಷ ಸರ್, ದಯವಿಟ್ಟು ಫೋನ್ ಇಡ್ಬಿಡಿ ಪ್ಲೀಸ್. ನೀವು ನನಗೆ ಸಪೋರ್ಟ್ ಮಾಡ್ತೀನಿ ಅಂತ ಹೇಳಿಕೆ ನೀಡಿದ್ರೂ ಪರವಾಗಿಲ್ಲ ಸರ್, ಆದರೆ ನನ್ನ ವಿರುದ್ಧವಾಗಿ ಹೇಳಿಕೆ ನೀಡಬಾರ್ದು ಸರ್ ಪ್ಲೀಸ್. ನನ್ನ ವಿರುದ್ಧವಾಗಿ ಯಾವುದೇ ಪ್ರತಿಕ್ರಿಯೆ ನೀಡದಲ್ಲೇ ಇದ್ದರೆ ನನಗೆ ತುಂಬ ಅನುಕೂಲ ಆಗುತ್ತೆ ಸರ್. ಇಷ್ಟು ಮಾತ್ರ ಆದರೂ ಮಾಡಲಿಕ್ಕೆ ಆಗುತ್ತಾ ಸರ್ ತಾವು ಪ್ಲೀಸ್ ಸರ್? ಆಯಿತು, ಈ ವಿಚಾರವಾಗಿ ನಾನು ಯಾವುದೇ ಪ್ರತಿಕ್ರಿಯೆ ಕೊಡೋದಿಲ್ಲ. ಥ್ಯಾಂಕ್ ಯು ಸರ್. ತುಂಬ ಬೇಸರ ಆಗ್ತಾ ಇದೆ ಸರ್. ನಮ್ಮ ತಂದೆ ಅವರಿಗೆ ಪಶ್ಚಾತ್ತಾಪ ಪಡುವಷ್ಟು ಹಕ್ಕಿಲ್ವಾ? ಅವ್ರು ನಿಮ್ಮ ರಾಜಕೀಯ ವಿರೋಧಿ ಅಂತ ಅಲ್ಲ, ನಮ್ಮ ತಂದೆ ಅನ್ನೋದಕ್ಕೋಸ್ಕರನಾದರೂ ನೀವು ಅವ್ರನ್ನ ಕ್ಷಮಿಸ್ಬೇಕಾಗಿತ್ತು ಅಲ್ವಾ? ಚಾಬ್ರಿ ಅವರು ಮುಖ್ಯಮಂತ್ರಿ ಆದರೆ ನಮ್ಮಮ್ಮನ್ನ ಅಪ್ಪನ್ನ ಎಲ್ಲರನ್ನು ಜೈಲಿಗೆ ಕಳಿಸ್ತಾರಂತೆ, ನೀವೊಬ್ಬರು ಅದನ್ನು ತಡಿಬೋದಾಗಿತ್ತು ಸರ್. ನಮ್ಮ ತಂದೆ ಜೈಲಿಗೆ ಹೋದರೆ ಸಂತೋಷನಾ ನಿಮಗೆ? ನಮ್ಮಮ್ಮ ಜೈಲಿಗೆ ಹೋದರೆ ಸಂತೋಷನಾ ನಿಮಗೆ? ಮೃಣಾಲಿನಿ, ನಿನ್ನ ವಿಚಾರಗಳನ್ನ ತುಂಬ ಕನ್ಫ್ಯೂಸ್ ಮಾಡ್ಕೊಂಡು ಬಿಡ್ತಾ ಇದೆಯಾ? ಇಲ್ಲಿ ತತ್ವಗಳೇ ಬೇರೆ, ಸಂಬಂಧಗಳೇ ಬೇರೆ. ದಯವಿಟ್ಟು ನನ್ನ ಮಾತು ಕೇಳು. ಇಲ್ಲ, ನನಗೇನು ಬೇಕಾಗಿಲ್ಲ.